ಶಿ ವಾಸ್ ನಿಯರ್ಲಿ 85, 86 ನಮ್ಮ ಮದರನ್ನ ನಾನು KMC ಕರ್ಕೊಂಡು ಹೋಗ್ಬೇಕು, ಕರ್ನಾಟಕ ಮೆಡಿಕಲ್ ಕಾಲೇಜ್. ಅವಳಿಗೆ ಶಿ ವಾಸ್ ಇಲ್ಲ. ಆಮೇಲೆ ಕಾರಲ್ಲಿ ಕೂಡಿಸ್ಕೊಂಡೆ. ನಾನು ನಮ್ಮ ತಾಯಿಯನ್ನು ಕಾರ್ ಡ್ರೈವ್ ಮಾಡ್ಕೊಂಡು ಹೋದೆ. ಹೋಗೋ ಬೆಳಕಲ್ಲಿ ಒಂದು ಪ್ರಾಬ್ಲಮ್ ಇತ್ತು ಅಲ್ಲಿ. ಅವಾಗ ಕಮ್ಯುನಲ್ ರೈಟ್ಸ್ ಒಳ್ಳೆ ಕಮ್ಯುನಲ್ ರೈಟ್ಸ್ ಜೋರಾಗ್ತದೆ. ಏನ್ ಗಲಾಟೆ, ಎಲ್ಲಿ ಕಾರ್ ತಗೊಂಡು ಹೋಗ್ಬೇಡ್ರಿ ಎಲ್ಲರೂ ಕಾರ್. ನಾನು ಮೊದಲಿಗೆ ಆರಾಮಲ್ಲಿ ಏನ್ ಮಾಡೋದು, ನಾನು ಆಟೋ ಸಿಗ್ತಾ ಇಲ್ಲ. ನಾನು KMC ಹೋಗ್ತೀನಪ್ಪ, ನನ್ನ LIC ಮಾಡಿದ್ರೆ ನನ್ನ ಸುದ್ದಿಗೆ ಯಾರು ಬರಲ್ಲ ಅಂತ ಅನ್ನೊಂದು ಏನೋ ತಲೆ ಒಳಗೊಂದು ದೊಡ್ಡ ಇದು ಬೋರ್ಡ್. ಅದನ್ನ ಹಿಡ್ಕೊಂಡು ಹೊಡ್ತಾ ಇರ್ಬೇಕು. ಅರ್ಧದಲ್ಲಿ ಒಬ್ಬ BS ಒಬ್ಬ ಪೊಲೀಸ್ ತಡೆ ಹಿಡ್ದ. ಇನ್ನೊಂದು ಕಿಲೋಮೀಟರ್ ಇದೆ KMC. ತಡೆ ಹಿಡ್ದ. ಎಲ್ಲ ಹೊಂಟಿರಿ ಅಂತ KMC ಹೊಂಟನಪ್ಪ. ಮದರ್ ಇದ್ದಾರೆ, ಓಲ್ಡ್ ಏಜ್ ಮದರ್ ಇದ್ದಾರೆ. ಅವ್ರು ಅಲೋ ಇಲ್ಲ ಸರ್, ನೀವು ಹೋದ್ರೆ ಸತ್ತು ಹೋಗ್ತೀರಿ, ಅಲ್ಲಿ ನೀವು ನಿಮ್ ಮದರ್ ಇಬ್ಬರು ಸತ್ತು ಹೋಗ್ತೀರಿ, ಹೋಗ್ಬೇಡ್ರಿ ಅಂತ. ನಾವು ಯಾಕೆ ಏನ್ ಗಲಾಟೆ? ಆಗ ನಾನು ಒಂದೇ, ನನಗೆ ಹೋಗ್ಲೇಬೇಕಪ್ಪ ಅಂತಂದೆ. ಮದರಿಗೆ ಆರಾಮಿಲ್ಲ, ಅವ್ರಿಗೆ ಅಡ್ಮಿಟ್ ಮಾಡ್ಲೇಬೇಕು ನಾನು. ಆಗಲ್ಲ ಸರ್, ಅಲ್ಲಿ ಬೆಂಕಿ ಹಚ್ತಾ ಇದಾರೆ, ನೀವು ಸಾಯ್ತೀರಿ ನೀವು ಅಂತ. ಫಸ್ಟ್ PSI ಕುತ್ಕೊಂಡಿದ್ದಾನೆ ಪಕ್ಕದಲ್ಲಿ. ಅವನು ಬಂದ, ಏನ್ ಸರ್ ಎಲ್ಲಿ ಹೊರಟಿದ್ದೀರಿ ನೀವು? KMC. ಏನ್ ಸರ್ ಇಂಥ ಹೊತ್ತಿನಲ್ಲಿ ಹೋಗಿದ್ದೀರಿ, ಎಕ್ಸಿಕ್ಯೂಟಿವ್ ಇದ್ದೀರಿ, LIC ಮ್ಯಾನೇಜರ್ ಅಂತ ಹೇಳ್ತೀರಿ, ಬಟ್ ನಿಮ್ ಮ್ಯಾನೇಜರ್ ಹೌದು, ಬಟ್ ಇಲ್ಲಿ ಬಿಟ್ಟಿದ್ರಿ ನಾವು, ನಮ್ ನೌಕರಿ ಹೋಗ್ತದೆ. ಆಗಲ್ಲ ಸರ್, ಸುಮ್ಮನೆ ಹೋಗ್ಬೇಡಿ, ಮನೆ ಹೋಗಿ ಡಾಕ್ಟರ್ ಮನೆ ಕರೆಸಿ ಏನಾದ್ರು ಮಾಡಿ ನೀವು ಅಲ್ಲಿ ಹೋಗಿ ಅಂತ. ಇಲ್ಲಪ್ಪ ಹೋಗ್ಲೇಬೇಕು ಸರ್, ನಿಮ್ಗೆ ಹೋಗ್ಲೇಬೇಕಾ? ನಿಮ್ ಮದರ್ನ KMC ಮುಗಿಸ್ಬೇಕಾ? ಸರ್ ಜೀಪ್ ತಗೊಂಡ, ಜೀಪಲ್ಲಿ ನಿಮ್ ಮದರ್ ಕೊಡ್ಸ್ರಿ, ನಿಮ್ ಕಾರ್ನಲ್ಲಿ ಪಾರ್ಕ್ ಮಾಡ್ರಿ. ಆ ಮರದ ಕೆಳಗೆ ಪೊಲೀಸ್ ಇದಾನೆ. ಅವ ಆ ಜೀಪಲ್ಲಿ ನನ್ನ ತಾಯಿಯನ್ನು ಹಾಕೊಂಡು KMC ತಗೊಂಡೋಗಿ ಬಿಟ್ಟು ಅಲ್ಲಿ ಒಳಗ್ ಬಿಟ್ಟು ನಮ್ಮನ್ನ ಹೊರಬಿಡ್ಬೇಕು. ನನಗೆ ಒಂದು ಆಶ್ಚರ್ಯ ಇತ್ತು, ಪೊಲೀಸ್ ಇಷ್ಟು ಮಾನವೀಯವಾಗಿ ಅವ ನನಗೆ ಮತ್ತೆ ಗೌರವ ಕೊಟ್ಟು ಆಮೇಲೆ ಹೊರಗೆ ಬರ್ಬೇಕಾದ್ರೆ ನಿಮ್ಮಿಂದ ಬಹಳ ಉಪಕಾರ ಇತ್ತು, ನಾ ಎಂದು ಸಾಯುವವರೆಗೆ ಮರೆಯೋದಿಲ್ಲ ಅಂತ. ಸರ್, ನಾನ್ ನಿಮ್ ವಿದ್ಯಾರ್ಥಿ. ಈ 20 ವರ್ಷ ನೀವು ಹೈಸ್ಕೂಲ್ ಟೀಚರ್ ಇದ್ದಾಗ ನಾನು ಕಾರವಾರದಲ್ಲಿ ನನ್ನ ಇಂತ ಹೆಸರು ಅಂತ ಹೇಳಿ ಅಶೋಕ್ ಅದನು. ನಾನ್ ನಿಮ್ SSLC ಕ್ಲಾಸ್ ವಿದ್ಯಾರ್ಥಿ. ನನಗೆ ನೀವು ಮೋಸ್ಟ್ ಯೂಸ್ಲೆಸ್ ಫೆಲೋ ಅಂತ ಬೈತಿದ್ರಿ. ನನಗೆ ಇನ್ನೂ ನೆನಪಿದೆ ಸರ್, ನಾನೀಗ PSI ಆಗಿದ್ದೇನೆ, ನಿಮ್ಮ ಆಶೀರ್ವಾದ ಸರ್ ಅಂತ ಹೇಳಿ ಹೊರಟ್ಬಿಟ್ಟ. ಹಾಡಲು ನೀವು ಆಡಬೇಕು, ತೂಗಾಡುತ್ತಾ ತಾಳ ಹಾಕಬೇಕು, ಎಲ್ಲರೂ ಒಂದಾಗುತ್ತಾ ನಕ್ಕು ನಲಿಯಬೇಕು. ಹಾಡುತ್ತಾ ಕುಣಿದಾಡುತ್ತಾ ಮೈಯ ಮರೆಯಬೇಕು.